ಹಲೋ ಎವ್ರಿವನ್, ಐಮ್ ಡಾಕ್ಟರ್ ಪದ್ಮನಾಭ ಭಟ್. ಇವತ್ತು ನಾನು ಮಾತಾಡಲಿಕ್ಕೆ ಹೋಗುವಂಥ ವಿಷಯ ಭಾಳ ಸಿಂಪಲ್ ವಿಷಯ. ಕಾಫ್ ಅಥವಾ ಕೆಮ್ಮು. ಕೆಮ್ಮು ಅಂದರೆ ಏನು? ಭಾಳ ಸಿಂಪಲ್ ಅಲ್ವಾ? ಕೆಮ್ಮು ಅಂದರೆ ಹೇಗೆ ಕೆಮ್ಮುವುದು. ಕೆಮ್ಮು ಏನು ಹಾಗಂದರೆ ಮೆಡಿಕಲ್ಲಿ ಏನು? ಕೆಮ್ಮಿನಲ್ಲಿ ಹಲವಾರು ವಿಧಗಳು, ಯಾವ್ಯಾವ ವಿಧಗಳು ಇರ್ತವೆ ಎಂಬುದನ್ನೆಲ್ಲ ಇವತ್ತು ನಾವು ತಿಳಿಯೋಣ. ಕೆಮ್ಮು ಅಂದರೆ ನಮ್ಮ ದೇಹದ ಒಂದು ಪ್ರತಿಕ್ರಿಯೆ. ಯಾವುದೇ ಒಂದು ಧೂಳು, ಹೊಗೆ ಅಥವಾ ಯಾವುದೇ ಒಂದು ಬ್ಯಾಕ್ಟೀರಿಯಾ, ವೈರಸ್ಸು ಇತ್ಯಾದಿ ನಮ್ಮ ದೇಹವನ್ನು ಮೂಗಿನ ಮೂಲಕ ಪ್ರವೇಶ ಮಾಡಿದಾಗ ಅಲ್ಲಿ ಅದಕ್ಕೆ ಪ್ರತಿಕ್ರಿಯೆಯಾಗಿ ನಮ್ಮ ದೇಹವು ಒಂದು ಪ್ರತಿಕ್ರಿಯೆಯನ್ನು ತೋರಿಸುತ್ತದೆ. ಉದಾಹರಣೆಗೆ, ಧೂಳು ಮೂಗಿನ ಮೂಲಕ ಒಳಗೆ ಹೋದರೆ ಅಥವಾ ಹೊಗೆ ಮೂಗು ಅಥವಾ ಬಾಯಿ ಮೂಲಕ ಒಳಗೆ ಹೋದಾಗ ಒಳಗಡೆ ಇರುವಂತಹ ಸೂಕ್ಷ್ಮ ಪದರ, ಮೂಗಿನ ಒಳಗಡೆ ಇರುವಂತಹ ಸೂಕ್ಷ್ಮ ಪದರಕ್ಕೆ ಇರಿಟೇಷನ್ ಆಗುತ್ತೆ. ಇರಿಟೇಷನ್ ಆಗಿ ಆ ಒಂದು ಫಾರಿನ್ ಬಾಡಿ, ಅಂದರೆ ಅದು ನಮ್ಮ ದೇಹಕ್ಕೆ ಸಂಬಂಧಪಟ್ಟಿದ್ದಲ್ವಲ್ಲ, ಸ್ಮೋಕು ಅಥವಾ ಧೂಳು ಯಾವುದು ನಮ್ಮ ದೇಹಕ್ಕೆ ಸಂಬಂಧಪಟ್ಟಿಲ್ವೋ ಅದನ್ನು ಹೇಗಾದರೂ ಮಾಡಿ ಹೊರಗೆ ತೆಗೆಯುವಂಥದ್ದು ನಮ್ಮ ದೇಹದ ಒಂದು ಪ್ರಕ್ರಿಯೆ, ದೇಹದ ಒಂದು ಪ್ರತಿಕ್ರಿಯೆ. ಅದನ್ನು ಹೊರಗೆ ಹಾಕದ ಹೊರತು ಅದು ನಿಲ್ಲುವುದಿಲ್ಲ. ಒಂದು ಧೂಳಿನ ಒಂದು ಎರಡು ಕಣ ಮೂಗಿನೊಳಗಡೆ ಸೇರಿಕೊಂಡ್ರೆ ಅಕ್ಷಿ ಅಂತ ನಾವು ಹೇಗೆ ಹೇಳ್ತೀವೋ ಹಾಗೆಯೇ ಮೂಗಿನ ಒಳಗಡೆಯಿಂದ ಗಂಟ್ಲಿಗೆ ಬಂದು ಗಂಟ್ಲಲ್ಲಿ ಎಲ್ಲಿಯಾದರೂ ಅದು ಇರಿಟೇಷನ್ ಮಾಡ್ತಾ ಇದ್ದರೆ ಕೆಮ್ಮು ಬರಲಿಕ್ಕೆ ಶುರುವಾಗ್ತದೆ. ಇನ್ನು ಬರೀ ಅಷ್ಟೇನಾ, ಬೇರೆ ಕಾರಣ ಇಲ್ವಾ ಅಂದರೆ, ನಾವು ಈ ಬರೀ ಕೆಮ್ಮಿನ ಶಬ್ದ ಮತ್ತು ಆ ಪ್ರಕ್ರಿಯೆಯಲ್ಲಿ ಕೆಮ್ಮು ಮಾತ್ರ ಬರ್ತಾ ಇದ್ದರೆ, ಕಫ ಇಲ್ಲದೇ ಇದ್ದರೆ ಅದನ್ನು ನಾವು ಡ್ರೈ ಕಾಫ್ ಅಂತ ಹೇಳ್ತೀವಿ. ಬರೀ ಒಣ ಕೆಮ್ಮು, ಹುಡಿ ಕೆಮ್ಮು, ಒಣ ಕೆಮ್ಮು, ಇದರಲ್ಲಿ ಕಫ ಬರೋದಿಲ್ಲ. ಮತ್ತು ಇಲ್ಲೇ ನಾನೊಂದು ಹಲವಾರು ಜನಗಳ ಒಂದು ತಪ್ಪು ತಿಳುವಳಿಕೆಯನ್ನು ಇಲ್ಲಿ ನಿವಾರಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಕೆಲವರು ನನಗೆ ಕೆಮ್ಮು ಬರುತ್ತೆ ಜೊತೆಗೆ ಕಫ್ ಬರ್ತದೆ ಅಂತ, ಕಫವನ್ನು ಕಫ್ ಅಂತ ಕೆಲವರು ಅರ್ಥ ಮಾಡ್ಕೊಂಡಿದ್ದಾರೆ. ಇಲ್ಲ, ಕಾಫ್ ಅಂದರೆ ಕೆಮ್ಮು. ಕಫಕ್ಕೆ ಏನು ಹೇಳೋದು ಇಂಗ್ಲೀಷಲ್ಲಿ? ಫ್ಲೆಮ್, PHLEGM, ಫ್ಲೆಮ್ ಅಥವಾ ಸ್ಪ್ಯೂಟಮ್, SPUTUM, ಸ್ಪ್ಯೂಟಮ್. ಅದು ಕಫಕ್ಕೆ ಹೇಳೋದು. ಬರೀ ಕಾಫ್ ಅಂದರೆ ಕಫ ಅಲ್ಲ, ಕೆಮ್ಮು. ಸೊ ಈ ಕೆಮ್ಮು ಒಣ ಕೆಮ್ಮು ಇರ್ಬೋದು ಅಥವಾ ಪ್ರೊಡಕ್ಟಿವ್ ಕಾಫ್, ಅಂದರೆ ಕಫ ಸೇರಿ ಬಂದಿರುವಂಥ ಕೆಮ್ಮಿ ಕಫ ಬರ್ತದೆ, ಅಥವಾ ಒಳಗಡೆ ಕಫ ಇದ್ದರೆ ಅದನ್ನು ತೆಗೆಯುವಂತಹ ಕೆಮ್ಮು. ಇದನ್ನು ಪ್ರೊಡಕ್ಟಿವ್ ಕಾಫ್ ಅಂತ ಹೇಳ್ತೀವಿ. ಅಂದರೆ ನೀವು ಕೆಮ್ಮಿದಾಗ ಒಂದು ಶ್ಲೇಷ್ಮ ಈಚೆ ಬರ್ತದಲ್ವ, ಒಂದು ತ್ಯಾಜ್ಯ ವಸ್ತು ಈಚೆ ಬರ್ತದಲ್ವ, ಅದಕ್ಕೆ ನಾವು ಪ್ರೊಡಕ್ಟಿವ್ ಕಾಫ್ ಅಂತೀವಿ. ಒಣ ಕೆಮ್ಮು ಮತ್ತು ವೆಟ್ ಕಾಫ್, ಒಣ ಕೆಮ್ಮು ಮತ್ತು ವೆಟ್ ಕಾಫ್. ಆಮೇಲೆ ಇನ್ನೂ ಹಲವಾರು ತರಹ ಕೆಮ್ಮುಗಳಿವೆ. ಊಪಿಂಗ್ ಕಾಫ್, ನಾಯಿ ಕೆಮ್ಮು ಅಂತಂದರೆ ಚಿಕ್ಕ ಮಕ್ಕಳಿಗೆ ಅದಕ್ಕೆ ಅದರ ವಿರುದ್ಧವಾಗಿ ಲಸಿಕೆಗಳನ್ನು ಹಾಕಿರ್ತಾರೆ, ವ್ಯಾಕ್ಸಿನ್ಗಳನ್ನು ಹಾಕಿರ್ತಾರೆ. ನೀವು DPT ಅಂತ ಏನು ಹೇಳ್ತಿರೋ ಡಿಫ್ತೀರಿಯಾ ಪರ್ಟೂಸಿಸ್ ಅಂದರೆ ಊಪಿಂಗ್ ಕಾಫ್, ಮತ್ತು ಟೆಟನಸ್ DPT ಅಂದರೆ ಅದು ಟ್ರಿಪಲ್ ಆ್ಯಂಟಿಜನ್ ಹಾಕಿಸ್ತಿರಲ್ಲ ಮಕ್ಕಳಿಗೆ, ಆಮೇಲೆ ಬೂಸ್ಟರ್ ಡೋಸ್ ಹಾಕಿಸ್ತಿರಲ್ಲ, ಅದು ಊಪಿಂಗ್ ಕಾಫು ಬೇರೆ. ಅದು ನಾಯಿ ಕೆಮ್ಮು. ನಾಯಿ ಹಾಗೆ ಒಂದು ಕೆಮ್ಮುದು. ಊಪ್ ಅಂದರೆ ಗೊತ್ತಾ? ಈಗ ಕೆಮ್ಮುವಾಗ ಊಪಿಂಗ್ ಅಂತ ಹೇಳಿ ಅದು ಊಪಿಂಗ್ ಕಾಫ್ ಅಂತ ಹೇಳ್ತೀವಿ. ನಾಯಿ ಥರ ಗೋಳಾಡೋದಲ್ಲ, ಅದು ಊಪ್ ಮಾಡುವಂಥ ಕೆಮ್ಮು. ನಾವು ಕನ್ನಡದಲ್ಲಿ ಅದಕ್ಕೆ ಸ್ವಲ್ಪ ರಫ್ ಆಗಿ ನಾಯಿ ಕೆಮ್ಮು ಅಂತ ಹೆಸರಿಟ್ಟಿದ್ದೀವಿ. ಇರಲಿ. ಸೊ ಹೀಗೆ ಅಲರ್ಜಿಗೆ ಕೆಮ್ಮು ಬರ್ಬೋದು. ಆಮೇಲೆ ಯಾವುದಾದ್ರೂ ವೈರಸ್ಸು ಅಥವಾ ಬ್ಯಾಕ್ಟೀರಿಯಾಗಳು, ಈಗ ಊಪಿಂಗ್ ಕಾಫಿಗೆ ಕಾರಣ ಒಂದು ಬ್ಯಾಕ್ಟೀರಿಯಾ, ಆಯಿತಾ? ಸೊ ಆ ಬ್ಯಾಕ್ಟೀರಿಯಾ ಒಳಗಡೆ ಸೇರಿಕೊಂಡು ಕೆಮ್ಮು ಶುರುವಾಗ್ಬೋದು.
ಆದರೆ ಇದು ಕೇವಲ ಒಣ ಕೆಮ್ಮಾಗಿರ್ತದೆ. ಇನ್ನು ವೆಟ್ ಕಾಫ್ ಯಾವಾಗ ಬರ್ತದೆ? ವೆಟ್ ಕಾಫ್ ಅಂದರೆ ಕಫ ಬರುವಂತಹ ಕೆಮ್ಮು. ಅದು ಯಾವುದಲ್ಲಿ ಬರ್ತದೆ? ಅದು ಸಾಧಾರಣವಾಗಿ ಒಬ್ಬ ಮನುಷ್ಯನಿಗೆ ತುಂಬ ದಿವಸ ಅವನು ಕೆಮ್ಮಿದಾಗ ಲಂಗ್ ಡ್ಯಾಮೇಜ್ ಆಗ್ತದೆ. ಅವನ ಆರ್ಗ್ಯಾನಿಸಮ್ ಒಳಗೆ ಹೋದಾಗ ಅವನ ಶ್ವಾಸನಾಳ ಅದು ಸ್ವಲ್ಪ ಡ್ಯಾಮೇಜ್ ಆಗ್ಬೋದು. ಮತ್ತು ಶ್ವಾಸಕೋಶದ ಒಳಗಡೆ ಇರುವಂತಹ ಚಿಕ್ಕ ಚಿಕ್ಕ ಆಲ್ವಿಯೋಲೈ, ಚಿಕ್ಕ ಚಿಕ್ಕ ಏರ್ ಸ್ಯಾಕುಗಳು ಕೂಡ ಡ್ಯಾಮೇಜ್ ಆಗ್ಬೋದು. ಆ ಡ್ಯಾಮೇಜ್ ಯಾವುದರಿಂದ ಡ್ಯಾಮೇಜ್ ಆಗ್ಬೋದು? ಒಂದು ವೈರಸ್ಸು, ಉದಾಹರಣೆಗೆ ಇನ್ಫ್ಲುಯೆನ್ಸೆ ಅಂತ, ಫ್ಲೂ ವೈರಸ್, ಇನ್ಫ್ಲುಯೆನ್ಸೆ ವೈರಸ್, ಅಥವಾ ಕೆಲವು ಬ್ಯಾಕ್ಟೀರಿಯಾಗಳು. ಯಾವುದು? ಉದಾಹರಣೆಗೆ ಟ್ಯೂಬರ್ಕ್ಲೋಸಿಸ್, ನೀವು ಟಿ ಬಿ ಅಂತ ಏನು ಕರಿತೀರೋ ಅದರದ್ದು. ಆ ಟಿ ಬಿ ಬ್ಯಾಕ್ಟೀರಿಯಾ ಒಳಗಡೆ ಹೋಗಿ ತುಂಬ ದಿವಸ ಅದು ಅಲ್ಲೇ ಇದ್ದುಬಿಟ್ಟು ನಿಧಾನವಾಗಿ ಫಸ್ಟು ಡ್ರೈ ಕಾಫ್ ಇರ್ತದೆ, ಆಮೇಲೆ ನಿಧಾನಕ್ಕೆ ವೆಟ್ ಕಾಫ್ ಆಗಲಿಕ್ಕೆ ಶುರುವಾಗ್ತದೆ. ಸೊ ಟ್ಯೂಬರ್ಕ್ಲೋಸಿಸ್ಸು, ಕ್ಯಾನ್ಸರ್ನಿಂದಾಗಿ ಕೂಡ ಕೆಮ್ಮು ಸ್ಟಾರ್ಟ್ ಆಗ್ಬೋದು. ಫಸ್ಟು ಬರೀ ಒಣ ಕೆಮ್ಮು ಇರ್ತದೆ, ಆಮೇಲೆ ನಿಧಾನಕ್ಕೆ ವೆಟ್ ಕಾಫ್ ಆಗ್ತದೆ. ಆಮೇಲೆ ಆ ಕಫದ ಜೊತೆ ಒಂಚೂರು ರಕ್ತ ಬರಲಿಕ್ಕೆ ಶುರುವಾಗ್ಬೋದು. ಅದೇ ರೀತಿ ಕ್ಯಾನ್ಸರ್ನಲ್ಲಿ ಕೂಡ ಫಸ್ಟು ಬರೀ ಒಣ ಕೆಮ್ಮು ಇರ್ತದೆ, ಆಮೇಲೆ ಕಫನೂ ಬರದೆ ಡೈರೆಕ್ಟಾಗಿ ರಕ್ತನೇ ಈಚೆ ಬರ್ಬೋದು ಕೆಮ್ಮಿನ ಜೊತೆ. ಯಾಕಂದರೆ ಶ್ವಾಸಕೋಶದಲ್ಲಿ ಡ್ಯಾಮೇಜ್ ಆಗಿ ಅಲ್ಲಿ ರಕ್ತನಾಳ ಒಡೆದು ಅಲ್ಲಿಂದ ರಕ್ತ ನೇರ ಬರ್ತಾ ಇರ್ಬೋದು ಕ್ಯಾನ್ಸರ್ನಲ್ಲಿ, ಶ್ವಾಸಕೋಶದ ಕ್ಯಾನ್ಸರ್ನಲ್ಲಿ ಆ ಥರ ಆಗ್ಬೋದು. ಸೊ ಹೀಗೆ ಬೇರೆ ಬೇರೆ ಕಾರಣಗಳಿಂದ ಇದು ಬರ್ತದೆ, ಕೆಮ್ಮು ಬರ್ತದೆ. ಈ ಕೆಮ್ಮು ಕೆಲವು ಸರ್ತಿ ಅಕ್ಯೂಟ್ ಆಗಿರ್ಬೋದು, ಅಂದರೆ ಸ್ವಲ್ಪವೇ ದಿವಸ, ಈಗ ನಾನು ಹೇಳಿದ್ನಲ್ಲ, ಒಂದು ದೇಹಕ್ಕೆ ಆಗದೇ ಇರುವಂತಹ ಒಂದು ವಸ್ತು, ಧೂಳು, ಹೊಗೆ ಇತ್ಯಾದಿ ಆಗದೇ ಇರುವಂಥದ್ದು ನಾವು ಕೆಮ್ಮಿ ಅದನ್ನು ಹೊರಗಡೆ ಹಾಕಿದರೆ, ನಾವು ಕೆಮ್ಮುವುದು ಅಂದರೆ ಏನು? ಆ ಪ್ರಕ್ರಿಯೆ ಏನು? ಗಾಳಿಯನ್ನು ಹೊರಗಡೆ ನೂಕೋದು, ಫೋರ್ಸಿಬಲ್ ಆಗಿ ನೂಕೋದು, ಇನ್ ದ ಹೋಪ್ ಆಫ್ ರಿಮೂವಿಂಗ್ ದ ಫಾರಿನ್ ಬಾಡಿ. ಆ ಫಾರಿನ್ ಬಾಡಿ ಒಳಗಡೆ ಏನು ಹೋಗಿದೆಯೋ, ಡಸ್ಟ್ ಅಥವಾ ಸ್ಮೋಕು ಅಥವಾ ವೈರಸ್ ಅಥವಾ ಬ್ಯಾಕ್ಟೀರಿಯಾ, ಅದನ್ನು ಹೊರಗಡೆ ದೂಡುವಂತಹ ಕಾರ್ಯವೇ ಕೆಮ್ಮು. ಅದು ಒಂದು ರಿಫ್ಲೆಕ್ಸ್ ಆ್ಯಕ್ಷನ್. ಈಗ ನೀವೊಂದು ಬಿಸಿ ಪದಾರ್ಥವನ್ನು ನಿಮಗೆ ಹತ್ತಿರ ಹೋದ ತಕ್ಷಣ ಸಡನ್ನಾಗಿ ಅದನ್ನು ಕೈ ತೆಗೆದು ಬಿಡ್ತೀರಿ ಅಲ್ವಾ, ರಿಫ್ಲೆಕ್ಸ್ ಆ್ಯಕ್ಷನ್ ಅಲ್ವಾ. ಅದೇ ಥರ ದೇಹ ಕೂಡ ರಿಫ್ಲೆಕ್ಸ್ ಆ್ಯಕ್ಷನ್, ಒಳಗಡೆ ಏನಾದರೂ ಹೋದ ತಕ್ಷಣ ಕೂಡಲೇ ಅದನ್ನು ಈಚೆ ತೆಗೆಯುವಂಥ ಪ್ರಕ್ರಿಯೆ, ಇದು ನಮ್ಮದು ರಿಫ್ಲೆಕ್ಸ್ ಆ್ಯಕ್ಷನ್ ಅಂತ ಹೇಳ್ತೀವಿ ಇದಕ್ಕೆ. ಸೊ ಇದು ದೇಹದ ರಿಫ್ಲೆಕ್ಸ್ ಆ್ಯಕ್ಷನ್. ನಮ್ಮ ಶ್ವಾಸನಾಳ, ಶ್ವಾಸಕೋಶ ಅಥವಾ ಥ್ರೋಟ್ ಒಳಗಡೆ. ಇನ್ನೊಂದು ಕಾರಣ ಇರ್ತದೆ ಚಿಕ್ಕ ಮಕ್ಕಳಲ್ಲಿ, ಪೋಸ್ಟ್ ನೇಸಲ್ ಡ್ರಿಪ್ ಅಂತ, ಅಂದರೆ ಮೂಗಿನಿಂದ ನೀರು ಹೊರಗಡೆ ಬಂದ ಹಾಗೆ ಒಳಗಡೆ ಗಂಟಲೊಳಗಡೆ ಕೂಡ ಡ್ರಾಪ್ಸ್ ಒಳಗಡೆ ಅಂಗಳದಲ್ಲಿ ಕೆಳಗಡೆ ಇಳೀತದೆ. ಅದು ಬಂದಾಗಲೆಲ್ಲ ಕೆಮ್ಮಲಿಕ್ಕೆ ಶುರುವಾಗ್ತದೆ. ಯಾಕೆಂದರೆ ಹೇಳಿದ್ನಲ್ಲ, ಅದು ಫಾರಿನ್ ಬಾಡಿ, ಅದು ತ್ಯಾಜ್ಯ ವಸ್ತು, ಅದನ್ನು ಈಚೆ ಕಡೆ ನೂಕೋ ತನಕ ನಮ್ಮ ದೇಹ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ, ಕೆಮ್ತಾನೇ ಇರ್ತದೆ, ಹಾಕ್ ಅಂತ ಕೆಮ್ತಾ ಇರ್ತದೆ. ಸೊ ಮೂಗಿನೊಳಗೆ ಸೇರಿಕೊಂಡಾದ್ರೆ ಅಕ್ಷಿ ಬರ್ತದೆ, ಇನ್ನು ಕೆಳಗಡೆ ಹೋದಾಗ ಕೆಮ್ಮು ಬರ್ತದೆ, ಪೋಸ್ಟ್ ನೇಸಲ್ ಡ್ರಿಪ್ ಕೆಳಗಡೆ ಅಲ್ವಾ. ಸೊ ಹಾಗಾಗಿ ಆ ಥರ ಕೆಮ್ಮು, ಪೋಸ್ಟ್ ನೇಸಲ್ ಡ್ರಿಪ್ ಕೂಡ ಒನ್ ಆಫ್ ದ ರೀಸನ್ಸ್ ಫಾರ್ ಕಾಫ್. ಸೊ ಹೀಗೆ ಕಾಫು ಬೇರೆ ಬೇರೆ ಕಾರಣಕ್ಕೆ ಬರ್ತದೆ. ಇನ್ನೊಂದು ಅಕ್ಯೂಟ್ ಕಾಫ್ ಅಂತ ಅಂದೆ ನಾನು, ಸ್ವಲ್ಪವೇ ದಿವಸ ಇರುವಂಥ ಕೆಮ್ಮು, ಅದರ ಪಾಡಿಗೆ ಅದು ಆ ಫಾರಿನ್ ಬಾಡಿ ಹೋದ ತಕ್ಷಣ ಅದು ಸರಿ ಹೋಗ್ತದೆ. ಇನ್ನು ಕೆಲವು ಕ್ರಾನಿಕ್ ಕಾಫ್ಸ್ ಇರ್ತದೆ. ಕ್ರಾನಿಕ್ ಕಾಫ್ ಅಂದರೆ ಟ್ಯೂಬರ್ಕ್ಲೋಸಿಸ್ಸು. ಇಲ್ಲಿ ಬರೀ ಕೆಮ್ಮು ಮಾತ್ರ ಇರೋದಿಲ್ಲ, ಜೊತೆಗೆ ಜ್ವರ ಇರುತ್ತದೆ, ಅಥವಾ ಬ್ಯಾಕ್ಟೀರಿಯಾ, ನಾನು ಹೇಳಿದ್ನಲ್ಲ, ಇನ್ಫ್ಲುಯೆನ್ಸಾ ವೈರಸ್ಸು, ಆಮೇಲೆ ಹಲವಾರು ಬ್ಯಾಕ್ಟೀರಿಯಾಗಳಿಂದ, ಆವಾಗ ಇನ್ಫ್ಲುಯೆನ್ಸಾ ಇದು ಅಂತ ಹೇಳಿದೆ, ಬ್ಯಾಕ್ಟೀರಿಯಾ ಅಂತ ಹೇಳಿದೆ. ಸೊ ಬ್ಯಾಕ್ಟೀರಿಯಾಗಳಿಂದ ಬರುವಂತಹ ಟ್ಯೂಬರ್ಕ್ಲೋಸಿಸ್ಸು ಇದು ಭಾಳ ಡೇಂಜರಸ್. ಇದು ತುಂಬ ಕ್ರಾನಿಕ್, ಇದು ಭಾಳ ಸಮಯ ಇರ್ತದೆ. 2 ರಿಂದ 3 ವಾರ ಕೆಮ್ಮು ಜೊತೆಗೆ ಜ್ವರ, ಇದೆಲ್ಲ ಇದ್ದರೆ ಟೆಂಪ್ರೇಚರ್ ಕಮ್ಮಿ ಮಾತ್ರೆ ತಗೊಂಡಾಗ ಕಮ್ಮಿ ಆಗುತ್ತದೆ. ಸಾಧಾರಣ ಮಟ್ಟಿನ ಆ್ಯಂಟಿಬಯೋಟಿಕ್ಸ್ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡ್ತಾರೆ, ಆವಾಗಲೂ ಕಮ್ಮಿ ಆಗಲ್ಲ. ಆವಾಗ ಡಾಕ್ಟ್ರು, ನಿಮ್ಮ ಕುಟುಂಬ ವೈದ್ಯರೇ ಹೇಳ್ತಾರೆ, ಫಿಸಿಷಿಯನ್ ಹೇಳ್ತಾರೆ, ಹೋಗಿ ನಿಮ್ಮ ಎದೆದು ಎಕ್ಸ್ರೇ ಮಾಡ್ಕೊಂಡು ಬನ್ನಿ. ಯಾಕಂದರೆ ಟ್ಯೂಬರ್ಕ್ಲೋಸಿಸನ್ನು ಎಕ್ಸ್ರೇ ಮೂಲಕ ಮಾತ್ರ ನಮಗೆ ಗೊತ್ತಾಗ್ತದೆ. ಟ್ಯೂಬರ್ಕ್ಲೋಸಿಸ್ಸು ಅಥವಾ ಕ್ಯಾನ್ಸರ್ಗೆ ಕನ್ನಡದಲ್ಲಿ ಅರ್ಬುದ ರೋಗ ಅಂತೀವಿ. ನಾನು ಕನ್ನಡ ಮೀಡಿಯಮ್, ಅದರಿಂದ ಹೇಳ್ತಾ ಇದ್ದೀನಿ. ಕ್ಯಾನ್ಸರು
ಅರ್ಬುದ ರೋಗ. ಸೊ ಇದನ್ನು ಕಂಡುಹಿಡಿಬೇಕಾದ್ರೆ ನಮಗೆ ಎರಡೇ ಮಾರ್ಗ. ಒಂದು ಎದೆಯ ಎಕ್ಸ್ರೇ, ಇನ್ನೊಂದು ಕಫದ ಪರೀಕ್ಷೆ. ಆ ಕಫ ನಾವು ಕೆಮ್ಮುವಾಗ ಏನು ಈಚೆ ಬರ್ತದೋ ಶ್ಲೇಷ್ಮ ಕಫ, ಅದನ್ನು ಕೆಲವು ಪರೀಕ್ಷೆಗಳಿಗೆ ಒಳಪಡಿಸಿ ಇದು ನಮ್ಮ ಸೂಕ್ಷ್ಮದರ್ಶಕದ ಮೂಲಕ ಅದನ್ನು ನೋಡಿ ಇದು ಇಂಥದ್ದೇ ಬ್ಯಾಕ್ಟೀರಿಯಾ ಅಂತ ಕಂಡುಹಿಡಿಯುವಂಥದ್ದು. ಅಥವಾ ಅಲ್ಲಿ ಬ್ಯಾಕ್ಟೀರಿಯಾಗಳು ಯಾವುದೂ ಇಲ್ಲ, ಬರೀ ಬ್ಲಡ್ ಬರ್ತಾನೇ ಇದೆ, ಅಲ್ಲಿ ಮ್ಯೂಕಸ್ ಇಲ್ಲ, ಕಫ ಇಲ್ಲ, ಬರೀ ಬ್ಲಡ್ ಮಾತ್ರ ಇದೆ, ಹಾಗಾದರೆ ಫರ್ದರ್ ಇನ್ವೆಸ್ಟಿಗೇಷನ್ಸ್ ಮಾಡಬೇಕು. ಮುಂದಕ್ಕೆ ಅದನ್ನು ನಾವು ಇನ್ವೆಸ್ಟಿಗೇಷನ್ಸನ್ನು ಕಂಟಿನ್ಯೂ ಮಾಡಬೇಕಾಗ್ತದೆ ಕನ್ಫರ್ಮ್ ಮಾಡಲಿಕ್ಕೆ. ಸೊ ಹೀಗೆ ವೆಟ್ ಕಾಫಲ್ಲಿ ಕೂಡ 2-3 ಥರ ಇದೆ. ಇನ್ನೊಂದು ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್, COPD ಅಂತ ಹೇಳ್ತೀವಿ. ಈ COPD ಕಾಯಿಲೆ ಬಂದಾಗ ಇದು ಸ್ಟಾರ್ಟಿಂಗ್ನಲ್ಲಿ ನಿಮಗೆ ಬರೀ ಹೊಗೆ ಅಥವಾ ಸ್ಮೋಕಿಂಗಿಂದ ಬರುವಂಥ ಕೆಮ್ಮು ಥರ ಸ್ಟಾರ್ಟ್ ಆಗ್ತದೆ. ನಿಧಾನಕ್ಕೆ ಕೆಮ್ಮಿ ಒಳಗಡೆ ಇರುವಂತಹ ಏಲ್ವಿಯೋಲೈ ಅಂದರೆ ಚಿಕ್ಕ ಚಿಕ್ಕ ಗಾಳಿ ಚೀಲಗಳು ಸೇರಿಕೊಂಡು ಶ್ವಾಸಕೋಶ ಆಗೋದು ಅಲ್ವಾ. ಸೊ ಚಿಕ್ಕ ಏಲ್ವಿಯೋಲೈಗಳೆಲ್ಲ ಎಕ್ಸ್ಪಾಂಡ್ ಆಗಿ ಉಸಿರಾಡಲಿಕ್ಕೆ ಕಷ್ಟ ಆಗಲಿಕ್ಕೆ ಶುರುವಾಗ್ತದೆ. ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್, ಕ್ರಾನಿಕ್ ಅಬ್ಸ್ಟ್ರಕ್ಟಿವ್ ಪಲ್ಮನರಿ ಡಿಸೀಸ್ ಅಂದರೆ ಏನೋ ತಡೆ, ಫುಲ್ಲು ಹೊರಗಡೆ ಉಸಿರಾಡಲಿಕ್ಕೆ ಆಗೋದಿಲ್ಲ, ಅವನು ಒದ್ದಾಡ್ತಾ ಇರ್ತಾನೆ, ಮನುಷ್ಯ ಉಸಿರಾಡಲಿಕ್ಕೆ ಒದ್ದಾಡ್ತಾ ಇರ್ತಾನಲ್ವಾ. ಸೊ ಹಾಗೆ COPD ಅಂತ ಒಂದು ಕಾಯಿಲೆ ಬರ್ತದೆ. ಇದು ಸಾಧಾರಣ ಮಟ್ಟಿಗೆ ಕ್ರಾನಿಕ್ ಸ್ಮೋಕರ್ಸಿಗೆ ಬರ್ತದೆ, ಟೊಬ್ಯಾಕೊ ಸ್ಮೋಕರ್ಸಿಗೆ ಬರ್ತದೆ. ಆಮೇಲೆ ಈ ಕೆಮ್ಮುಗಳು ಯಾವುದೇ ತರಹ ಕೆಮ್ಮಾದರೂ ಕೂಡ ಈ ಕೆಲವರು ಹೇಳ್ಬೋದು, ಕೆಮ್ಮು ನನಗೆ ಹಗಲು ಹೊತ್ತಲ್ಲಿ ಹೆಚ್ಚಿಗೆ ಇರೋದಿಲ್ಲ ಡಾಕ್ಟ್ರೆ, ಸಾಯಂಕಾಲ ರಾತ್ರಿ ಮಲ್ಕೊಳ್ಳುವಾಗ ಜಾಸ್ತಿ ಆಗ್ತದೆ ಅಂತ. ಇದಕ್ಕೆ ಕಾರಣ ಏನಿರ್ಬೋದು? ಸಾಯಂಕಾಲ ಹಗಲು ಹೊತ್ತಿನಲ್ಲಿ ಸಾಧಾರಣ ಮಟ್ಟಿಗೆ ಇರುತ್ತೆ, ಬಟ್ ರಾತ್ರಿ ತುಂಬ ಜಾಸ್ತಿ ಆಗುತ್ತೆ ಕೆಮ್ಮು. ಇದಕ್ಕೇನು ಕಾರಣ ಇರ್ಬೋದು? ನಾವು ಮಲ್ಕೊಳ್ಳುವಾಗ ಫುಲ್ ಫ್ಲ್ಯಾಟಾಗಿ ಮಲ್ಕೊಳ್ತೀವಲ್ವ, ಆವಾಗ ಆ ಗ್ರಾವಿಟೇಷನಲ್ ಫೋರ್ಸ್ ಅದನ್ನು ಎಳಿತಾ ಇರ್ತದೆ, ಮ್ಯೂಕಸನ್ನು ಎಳಿತಾ ಇರ್ತದೆ. ಸೊ ಅದು ಸಂಗ್ರಹ ಆಗಿಬಿಟ್ಟು ಈಚೆ ತಳ್ಳಲಿಕ್ಕೆ ದೇಹ ಪ್ರಯತ್ನ ಮಾಡ್ತದೆ, ಆವಾಗ ಕೆಮ್ಮು ಜಾಸ್ತಿ ಆಗ್ತದೆ. ಅದರ ಬದಲಿಗೆ ನಾವು ರಿಕ್ಲೈನಿಂಗ್ ಪೊಸಿಷನ್ ಅಂದರೆ 45 ಡಿಗ್ರೀಸ್, ದಿಂಬನ್ನು ಒಂಚೂರು ಎತ್ತರದಲ್ಲಿ ಇಟ್ಕೊಂಡು, ತಲೆ ಸ್ವಲ್ಪ ಎತ್ತರದಲ್ಲಿ ಇಟ್ಕೊಂಡು, ನೆಕ್ಸ್ಟು ಇದು ದೇಹ, ಆ ಪೊಸಿಷನಲ್ಲಿ ರಿಕ್ಲೈನಿಂಗ್ ಪೊಸಿಷನಲ್ಲಿ ಮಲ್ಕೊಂಡಾಗ, ನೀವು ಹಿಂದಿನ ಕಾಲದಲ್ಲಿ ಈಸಿ ಚೇರ್ ಅಂತ ಇತ್ತು, ನೀವು ಹಾಸ್ಪಿಟ್ಲಿಗೆ ಹೋಗಿದ್ರಲ್ಲಿ ನೋಡಿರ್ತೀರ, ಒಂದು ರಿಕ್ಲೈನಿಂಗ್ ಪೊಸಿಷನ್ನಲ್ಲಿ ಮಲಗಿಸ್ತಾರೆ ಪೇಷಂಟನ್ನು. ಒಂದು ಈ ಥರ ಮಲಗಿಸ್ತಾರೆ, ಇಲ್ಲಿ ತಲೆ, ಇಲ್ಲಿ ಎದೆ, ಇಲ್ಲಿ ಅಬ್ಡಮೆನ್, ಕಾಲು. ಸೊ ಹೀಗೆ ಮಲ್ಕೊಂಡ್ರೆ, ಹೀಗೆ ಫುಲ್ ಫ್ಲ್ಯಾಟಾಗಿ ಮಲ್ಕೊಳ್ಳೋ ಬದಲು ಹೀಗೆ ಮಲಗಿಸಿದರೆ ಆವಾಗ ಸ್ವಲ್ಪ ಕೆಮ್ಮು ಕಮ್ಮಿ ಆಗ್ಬೋದು. ಇದು ಟೆಂಪರರಿ ಫಿನಾಮಿನ. ಬಟ್ ರಾತ್ರಿ ಕೆಮ್ಮು ಜಾಸ್ತಿ ಬರುವಂಥದ್ದು ಟಿಪಿಕಲ್ ಆಗಿ ಎಲ್ಲಿ ಬರುತ್ತೆ ಅಂದರೆ ಟ್ಯೂಬರ್ಕ್ಯುಲೋಸಿಸಲ್ಲಿ ಬರುತ್ತೆ, ಪಲ್ಮನರಿ ಟ್ಯೂಬರ್ಕ್ಯುಲೋಸಿಸ್. ಅಗೈನ್ ಟ್ಯೂಬರ್ಕ್ಯುಲೋಸಿಸ್ ಅನ್ನೋದು ಭಾಳ ದೊಡ್ಡದು ವಿಷಯ. ಆ ಟ್ಯೂಬರ್ಕ್ಯುಲೋಸಿಸ್ಸು ಶ್ವಾಸಕೋಶದ್ದಿರ್ಬೋದು ಅಥವಾ ಅದು ಕರಳಿಂದಿರ್ಬೋದು, ಹಲವಾರು ತರಹ ಟ್ಯೂಬರ್ಕ್ಯುಲೋಸಿಸ್ಗಳಿವೆ. ಸೊ ಆ ಟ್ಯೂಬರ್ಕ್ಯುಲೋಸಿಸ್ಸು ಕ್ರಿಮಿ ಅದು ಎಲ್ಲಿ ಹೋಗಿ ಲಾಡ್ಜ್ ಆಗುತ್ತೆ ಅನ್ನೋದರ ಮೇಲೆ ಹೋಗುತ್ತೆ. ಶ್ವಾಸಕೋಶದಲ್ಲಿ ಲಾಡ್ಜ್ ಹೋಗ್ಬಿಟ್ಟು ಸೇರಿಕೊಂಡ್ರೆ ಅದು ಶ್ವಾಸಕೋಶದ ಟ್ಯೂಬರ್ಕ್ಯುಲೋಸಿಸ್ ಆಗುತ್ತೆ. ಬೋನ್ ಟ್ಯೂಬರ್ಕ್ಯುಲೋಸಿಸ್ ಇರುತ್ತೆ. ಸೊ ಅದು ರಕ್ತನಾಳದ ಮೂಲಕ ಬೇರೆ ಆರ್ಟ್ರೀಸ್ ಮೂಲಕ ಇದು ಬೋನ್ಗೆ ಹೋಗಿಬಿಟ್ಟು ಅಲ್ಲಿ ಟ್ಯೂಬರ್ಕ್ಯುಲೋಸಿಸ್ ಅದು ಬೋನ್ ಆಗ್ಬೋದು. ಸೊ ಬೇರೆ ಆರ್ಗನ್ಗಳು ಟ್ಯೂಬರ್ಕ್ಯುಲೋಸಿಸ್ ಆಗ್ಬೋದು. ಆದರೆ ಶ್ವಾಸಕೋಶದ ಟ್ಯೂಬರ್ಕ್ಯುಲೋಸಿಸಲ್ಲಿ ಮಾತ್ರ ಈ ಥರ ಕೆಮ್ಮು ಮತ್ತು ಕಫ, ಸ್ವಲ್ಪ ರಕ್ತ ಮಿಶ್ರಿತ ಕಫ ಬರ್ಬೋದು. ಬಾಕಿದರಲ್ಲೆಲ್ಲ ಬರೀ ಜ್ವರ ಬರ್ತದೆ, ಪೇಯ್ನ್ ಬರ್ತದೆ, ಎಷ್ಟು ದಿವಸ ಆದರೂ ಜ್ವರ ಕಮ್ಮಿ ಆಗಲ್ಲ. ಹಲವಾರು ಇನ್ವೆಸ್ಟಿಗೇಷನ್ಸ್ ಮಾಡಿ ಕೊನೆಗೆ ಫೈನಲಾಗಿ ಆ ಒಂದು ಸ್ಟೇಜಿಗೆ ಬರಲಿಕ್ಕೆ ತುಂಬ ಟೈಮ್ ತಗೊಳ್ತದೆ. ಬೋನ್ ಟ್ಯೂಬರ್ಕ್ಯುಲೋಸಿಸ್ ಇದೆಲ್ಲ ಬರಲಿಕ್ಕೆ, ಇಂಟೆಸ್ಟೈನಲ್ ಟ್ಯೂಬರ್ಕ್ಯುಲೋಸಿಸ್ ಎಲ್ಲ ಬರಲಿಕ್ಕೆ. ಬಟ್ ಶ್ವಾಸಕೋಶದ ಟ್ಯೂಬರ್ಕ್ಯುಲೋಸಿಸ್ಸು ಕೂಡಲೇ ಗೊತ್ತಾಗ್ತದೆ. ಕಫದ ಪರೀಕ್ಷೆಯ ಮೂಲಕ ಅದನ್ನು ಕನ್ಫರ್ಮ್ ಮಾಡ್ಕೊಳ್ಬೋದು, ಅದಕ್ಕೆ ಸರಿಯಾಗಿ ಟ್ರೀಟ್ಮೆಂಟ್ ತಗೊಳ್ಬೋದು. ಸೊ ಹೀಗೆ ಡ್ರೈ ಕಾಫ್, ವೆಟ್ ಕಾಫ್ ಅಥವಾ ಪ್ರೊಡಕ್ಟಿವ್ ಕಾಫ್ ಅಂತ ಹೇಳ್ತೀವಿ. ಅಂದರೆ ಸ್ಪ್ಯೂಟಮ್ ಪ್ರೊಡಕ್ಷನ್ ಆಗುತ್ತಲ್ವ, ಸೊ ಪ್ರೊಡಕ್ಟಿವ್ ಕಾಫ್ ಅಂತ ಹೇಳ್ತೀವಿ. ಅಥವಾ
ಬ್ಲಡ್ ರಕ್ತವನ್ನು ಸ್ರವಿಸುವಂತಹ ಕೆಮ್ಮಾದರೆ ಅದು ಇನ್ನೂ ಬೇರೆ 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 ಕಾರಣಗಳಿಗೆ ಬರ್ಬೋದು. ಅದಕ್ಕೆ ನಾನು ಆವಾಗಲೇ ಹೇಳಿದ ಹಾಗೆ ಕ್ಯಾನ್ಸರ್ ಆಗ್ಬೋದು, ಟ್ಯೂಬರ್ಕ್ಲೋಸಿಸ್ ಆಗ್ಬೋದು. ಸೊ ಹೀಗೆ ರಕ್ತ ಮಿಶ್ರಿತ ಕಫ ಆದಾಗ ನಾವು ಇನ್ನೂ ಅದನ್ನು ಮತ್ತೆ ಸಂಶೋಧನೆಗೆ ಪೇಷಂಟನ್ನು ಮತ್ತು ಕೂಡ ಒಳಪಡಿಸಿ ಖಾತ್ರಿಪಡಿಸಿಕೊಂಡು ಅದಕ್ಕೆ ಸರಿಯಾಗಿ ಚಿಕಿತ್ಸೆ ಕೊಡಬೇಕು. ಸೊ ಕೆಮ್ಮು ಅನ್ನೋದು ಒಂದು ರಿಫ್ಲೆಕ್ಸ್ ಆ್ಯಕ್ಷನ್. ಅದು ಯಾವುದೇ ದೇಹದ ಒಳಗಡೆ ಧೂಳು, ಹೊಗೆ, ಸ್ಮೋಕ್, ಇದು ವಾಹನಗಳಿಂದ ಬರುವಂಥ ಸ್ಮೋಕ್ ಇರ್ಬೋದು. ಇನ್ನು ಕೆಲವು ಸೀಸನಲ್ ಕಾಫ್ ಬರ್ತದೆ ಕೆಲವರಿಗೆ, ಅವ್ರಿಗೆ ಅಲರ್ಜಿಕ್ ಕಾಫ್ ಅಂತ ನಾವು ಹೇಳ್ತೀವಿ. ಅದು ಸೀಸನ್ ಅಂದರೆ ಈ ಪೋಲನ್ ಸೀಸನ್, ಗಿಡಗಳು ಹೂ ಬಿಡುವಂಥ ಟೈಮ್ನಲ್ಲಿ ಅದರಲ್ಲಿ ಪೋಲನ್ ಅಂತ ಬರುತ್ತೆ, ಧೂಳು, ಸೂಕ್ಷ್ಮವಾದ ಧೂಳು. ಆ ಧೂಳು ವಾತಾವರಣದಲ್ಲಿರುತ್ತೆ. ಬೆಂಗಳೂರಲ್ಲಿ ಬಹಳ ಕಾಮನ್. ಬೆಂಗಳೂರು ಗಾರ್ಡನ್ ಸಿಟಿ ಅಂತ ಹೇಳ್ತೀವಿ, ಬಟ್ ಅದರದ್ದೇ ಆದ ನೆಗೆಟಿವ್ ಪಾಯಿಂಟ್ಸ್ ಕೂಡ ಇದೆ. ಸೊ ಪೋಲನ್, ಸ್ಮೋಕ್, ಪೋಲನ್, ಡಸ್ಟ್ ಇದೆಲ್ಲನೂ ಎಲರ್ಜಿಕ್ ಕಾಫ್ ಉಂಟು ಮಾಡ್ಬೋದು. ಸೊ ಅದಕ್ಕೆ ಒಂದೇ ಒಂದು ಎಲರ್ಜಿಕ್ ಕಾಫನ್ನು ಅವಾಯ್ಡ್ ಮಾಡಬೇಕು ಅಂತಂದರೆ ನೀವು ಮಾಸ್ಕ್ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಎಲ್ರಿಗೂ ಮಾಸ್ಕ್ ಹಾಕ್ಕೊಳ್ಳಿ ಅಂತ ಹೇಳ್ತೀನಿ. ಅದು ನಾವು ಕೋವಿಡ್ ಟೈಮ್ನಲ್ಲಿ ನೀವು ಮಾಸ್ಕ್ ಹಾಕ್ಕೊಂಡಿದ್ದು ಅಭ್ಯಾಸ ಮಾಡ್ಕೊಂಡ್ರಿ. ಆದರೆ ಮಾಸ್ಕ್ ಹಾಕ್ಕೊಳ್ಳಿಕ್ಕೆ ಇಂಥದ್ದೇ ಟೈಮ್ ಅಂತೇನಿಲ್ಲ. ಮನೆಯಿಂದ ಹೊರಡಬೇಕಾದ್ರೆ ಮಾಸ್ಕ್ ಹಾಕ್ಕೊಂಡು ಹೊರಡಿ, ದಯವಿಟ್ಟು ಮಾಸ್ಕ್ ಹಾಕ್ಕೊಂಡು ಹೊರಡಿ. ಆಮೇಲೆ ಟ್ಯೂಬರ್ಕ್ಲೋಸಿಸ್ ಬರದಂಗೆ ಮಕ್ಕಳು ಹುಟ್ಟಿದ ತಕ್ಷಣ 2ನೇ ದಿವಸನೇ ವ್ಯಾಕ್ಸಿನೇಷನ್ ಮಾಡ್ತಾರೆ. ಆಮೇಲೆ ಅವರಿಗೆ ಪೀರಿಯಾಡಿಕಲ್ ಆಗಿ ವ್ಯಾಕ್ಸಿನೇಷನ್ ಮಾಡಿಸಿ, ಆಮೇಲೆ ಆದಷ್ಟು ವಯಸ್ಕರಿಗೆ ಮತ್ತು ವಯಸ್ಸಾದವರಿಗೆ ತಂಬಾಕು ಸೇವನೆ, ಸ್ಮೋಕಿಂಗ್ ರೂಪದಲ್ಲಿ ತಂಬಾಕು ಸೇವನೆ ಮಾಡೋದು ಅದನ್ನೆಲ್ಲ ನಿಲ್ಲಿಸಬೇಕು ಅಥವಾ ಮಾಡಲೇಬಾರ್ದು. ಆದ್ದರಿಂದ ನೀವು ಸಿನಿಮಾ ಯಾವುದನ್ನೇ ನೋಡ್ತಾ ಇರಿ, ಯಾರಾದ್ರು ಸಿಗರೇಟ್ಸ್ ಎಳಿತಾ ಇದ್ದರೆ ಯಾವುದೇ ಕ್ಯಾರೆಕ್ಟರು ಕೆಳಗಡೆ ಧೂಮ್ರಪಾನ ಆರೋಗ್ಯಕ್ಕೆ ಹಾನಿ ಅಂತ ಬರ್ತಾ ಇರ್ತದೆ. ಅದು ವಾರ್ನಿಂಗ್ ಕೊಡ್ತಾ ಇರ್ತಾರೆ, ಬಟ್ ಜನ ಕೇರ್ ಮಾಡಲ್ಲ. ಪ್ಯಾಸಿವ್ ಸ್ಮೋಕಿಂಗ್ ಅಂದರೆ ಮನೆಯಲ್ಲಿ ಯಾರಾದರೂ ಒಬ್ಬರು ಸಿಗರೇಟ್ ಎಳಿತಾ ಇರ್ಬೋದು, ಬೀಡಿ ಎಳಿತಾ ಇರ್ಬೋದು, ಅವರು ಹೊಗೆ ಯಾವುದು ಬಿಡ್ತಾರೋ ಅದನ್ನು ಯಾರು ಇನ್ಹೇಲ್ ಮಾಡ್ತಾರೆ ಬೇರೆಯವರು, ಅಂದರೆ ಅವರು ಆ್ಯಕ್ಟಿವಾಗಿ ಹೊಗೆ ತಗೊಳ್ತಾ ಇಲ್ಲ, ಇನ್ನೊಬ್ಬರು ಬಿಟ್ಟದ್ದು ಹೊಗೆಯನ್ನು ತಗೊಳ್ತೀವಲ್ಲ ಮನೆಯಲ್ಲಿರೋರು, ನಮಗೆ ಕೂಡ ಆ ಥರ ಕಾಯಿಲೆ ಬರ್ಬೋದು. ಅಲರ್ಜಿಕ್ ಇದು ಬರ್ಬೋದು, ಸ್ಮೋಕಿಗೆ ಅಲರ್ಜಿ ಆಗಿಬಿಟ್ಟು ಆಸ್ಮಾಗೆ ಕನ್ವರ್ಟ್ ಆಗ್ಬೋದು, ಅಲರ್ಜಿಕ್ ಬ್ರಾಂಕೈಟಿಸ್ ಆಗ್ಬೋದು. ಆಸ್ಮಾ ಇದನ್ನು ಇನ್ನೊಂದು ಕಡೆ ನಾನು ಮಾತಾಡಿದ್ದೀನಿ ಆಸ್ಮದ ಬಗ್ಗೆ, ಬ್ರಾಂಕೆಲ್ ಆಸ್ಮಾ, ಅಲರ್ಜಿ ಕಂಟಿನ್ಯೂ ಆಗಿ ಆಸ್ಮಾ ಆಗೋದು. ಸೊ ಹೀಗೆ ಹಲವಾರು ಕಾರಣಗಳಿವೆ, ತುಂಬ ವಿಷಯ ಇದೆ ಇದರಲ್ಲಿ. ಇದನ್ನು ನಾನು ಎಷ್ಟು ಕಮ್ಮಿ ಇದರಲ್ಲಿ ಹೇಳಿದ್ದೇನೆ, ಅಂದರೆ ಇನ್ನು ಕನ್ನಡ ಶಬ್ದದಲ್ಲಿ ಸ್ಥೂಲವಾಗಿ ಹೇಳಿದ್ದೀನಿ, ಸೂಕ್ಷ್ಮವಾಗಿ ಹೇಳಲಿಕ್ಕಾಗೋದಿಲ್ಲ, ಅದು ತುಂಬ ದೊಡ್ಡ ಚಾಪ್ಟರು. ಆದ್ದರಿಂದ ಇವತ್ತಿಗೆ ಎಷ್ಟು ಸಾಕು. ಏನು ಮಾಡಬೇಕು, ಡಾಕ್ಟ್ರ್ ಹತ್ರ ಹೋಗೋಕ್ಕೆ ಮುಂಚೆ ನಾವು ಮನೆಯಲ್ಲಿ ಏನು ಮಾಡ್ಬೋದು ಅಂತ ಕೆಲವ್ರು ಕೇಳ್ತಾರೆ. ಮನೆಯಲ್ಲಿ ಏನಿಲ್ಲ, ಒಂಚೂರು ಸ್ಟೀಮ್ ಇನಲೇಷನ್ ಮಾಡಿ, ವೈರಸ್ಗಳು ಇದೆಲ್ಲ ಸಾಯ್ತವೆ. ಆಮೇಲೆ ಗಾರ್ಗಲ್ ಮಾಡಿ, ನನ್ನ ಕ್ಲಿನಿಕ್ಗೆ ಬಂದವರಿಗೆ ಎಲ್ರಿಗೂ ಹೇಳ್ತಾ ಇರ್ತೀನಿ, ಗಾರ್ಗಲ್ ಮಾಡಿ, ಒನ್ಸ್ ಇನ್ 4 hours ಡೂ ಗಾರ್ಗ್ಲಿಂಗ್, ವಾರ್ಮ್ ವಾಟರ್ ಗಾರ್ಗ್ಲಿಂಗ್ ಮಾಡಿ, ಅಥವಾ ಒಕಡೈನ್, ಬೀಟಾಡೈನ್ ಅಂತೆಲ್ಲ ಗಾರ್ಗಲಿಂಗ್ ಲೋಷನ್ ಸಿಗುತ್ತೆ, ಅದರಲ್ಲಿ ಗಾರ್ಗಲ್ ಮಾಡಿ. ಅರ್ಧಕ್ಕರ್ಧ ನಾಶ ಆಗ್ತದೆ ಬ್ಯಾಕ್ಟೀರಿಯಾಗಳು ಅಥವಾ ವೈರಸ್ಗಳು. ಸೊ ಹೀಗೆ ಮೂಗನ್ನು ಮತ್ತು ಬಾಯಿಯನ್ನು ಸ್ವಲ್ಪ ಬೆಚ್ಚಗಿಟ್ಟರೆ 35 ಡಿಗ್ರಿ ಸೆಂಟಿಗ್ರೇಡಲ್ಲಿ ಕೆಲವು ವೈರಸ್ಗಳು ಸಾಯ್ತವೆ, ಬ್ಯಾಕ್ಟೀರಿಯಾಗಳು ಸಾಯ್ತವೆ. ಸೊ ಇದನ್ನೆಲ್ಲ ಪ್ರಿವೆಂಟಿವ್ ಆಗಿ ನೀವು ಯೂಸ್ ಮಾಡ್ಬೋದು. ಬಟ್ ಎಲ್ಲದಕ್ಕಿಂತ ಮುಖ್ಯವಾಗಿ ಅಲರ್ಜಿಕ್ ಕೆಮ್ಮಾದರೆ ದಯವಿಟ್ಟು ಅದು ಗೊತ್ತಾದರೆ, ನಿಮಗೆ ಅದರ ಕಾರಣ ಗೊತ್ತಾದರೆ ದಯವಿಟ್ಟು ಮಾಸ್ಕನ್ನು ಉಪಯೋಗ ಮಾಡಿ. ಮನೆಯಲ್ಲಿರುವಾಗಲೂ ಮಾಡ್ಬೋದು, ಹೊರಗಡೆ ಹೋಗುವಾಗಲೂ ಮಾಡ್ಬೋದು. ಸೊ ಹೀಗೆ ಆದಷ್ಟು ಶುದ್ಧ ಹವೆ, ಶುದ್ಧ ಗಾಳಿ, ಬೆಳಗ್ಗೆ ಎದ್ದು ವಾಕಿಂಗ್ ಹೋಗಿ ಶುದ್ಧ ಗಾಳಿ ತಗೊಳ್ಳಿ, ಬಾಕಿ ಟೈಮ್ನಲ್ಲಿ ಮಾಸ್ಕ್ ಹಾಕ್ಕೊಳ್ಳಿ. ಆಮೇಲೆ ಬ್ಯಾಡ್ ಹ್ಯಾಬಿಟ್ಸನ್ನು ಬಿಡಿ, ಸ್ಮೋಕಿಂಗ್ ಇತ್ಯಾದಿ ಬ್ಯಾಡ್ ಹ್ಯಾಬಿಟ್ಸನ್ನು ಬಿಡಿ. ಟೊಬ್ಯಾಕೊ ಚೂ ಮಾಡುವಂಥ ಅಭ್ಯಾಸ ಬಿಟ್ಬಿಡಿ. ಟೊಬ್ಯಾಕೊ ಸ್ಮೋಕಿಂಗ್ ಮೂಲಕ, ಸಿಗರೇಟ್ ಮೂಲಕ ಒಳಗಡೆ ಹೋಗುವಾಗ ಮಾಡಬೇಡಿ ಅಂತ ಹೇಳಿ ಇವತ್ತಿನ ನನ್ನ ಈ ವಿಷಯವನ್ನು ಮುಗಿಸ್ತಾ ಇದ್ದೀನಿ. ನಿಮಗೆ ಇದು ಅದೇ ಮನೆಯ ವೈದ್ಯ ಅಂದರೆ ಖಾಲಿ ಇದು ವಾರ್ಮ್ ಆಗಿ ಇಟ್ಕೊಳ್ಳೋದು ಒಂದು ಹೇಳಿದೆ. ಇನ್ನೊಂದು ಸ್ವಲ್ಪ ಹನಿ, ಈ ಜೇನುತುಪ್ಪ ಸೇವನೆ ಮಾಡಿದರೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಮ್ಯೂಕಸ್ ಫಾರ್ಮೇಷನ್ ಹೆಚ್ಚಿಗೆ ಆಗಲ್ಲ, ಒಳಗಡೆ ದ್ರಾವಣ ಫಾರ್ಮೇಷನ್ ಹೆಚ್ಚಿಗೆ ಆಗಲ್ಲ ಅಂತ ಹೇಳ್ತೀವಿ. ಹಾಗೆಯೇ ನೀರು ಆಗಾಗೆ ಫ್ರೀಕ್ವೆಂಟ್ ಸಿಪ್ಸ್ ಆಫ್ ಹಾಟ್ ವಾಟರ್,
ಇದು ಕೂಡ ನಾನು ಹೇಳ್ತಾ ಇರ್ತೀನಿ. ಹಾಗಾಗಿ ಬಿಸಿ ಬಿಸಿ ನೀರು ಕುಡಿತಾ ಇರಿ. ಒಳಗಡೆ ದಪ್ಪ ಕಟ್ಟಿರುವಂಥ ಶ್ಲೇಷ್ಮ ಸ್ವಲ್ಪ ಕರಗ್ಬೋದು, ಅದರಿಂದ ಕೆಮ್ಮು ಕಮ್ಮಿ ಆಗ್ಬೋದು ಅಂತ ಕೂಡ ನಾನು ಪ್ರಿವೆನ್ಷನ್ ಬಗ್ಗೆ ಇಷ್ಟು ಹೇಳಬಲ್ಲೆ. ಸೊ ಇವತ್ತಿನ ವಿಷಯ ಇಲ್ಲಿಗೆ ಮುಗಿಯಿತು. ಮುಂದಿನ ಚಿಕಿತ್ಸೆಗೆ ಟ್ಯೂಬರ್ಕ್ಯುಲೋಸಿಸ್ ಆಗಲಿ, ಆಸ್ಮಾನೇ ಆಗಲಿ, ಅದು ಡಾಕ್ಟ್ರು, ನಿಮ್ಮ ಕುಟುಂಬ ವೈದ್ಯರು ಅದಕ್ಕೆ ಸರಿಯಾದ ಚಿಕಿತ್ಸೆ ಕೊಡ್ತಾರೆ, ಸರಿಯಾದ ಸಂಶೋಧನೆ ಮಾಡಿ ಚಿಕಿತ್ಸೆ ಕೊಡ್ತಾರೆ ಅಂತ ಹೇಳಿ ಇವತ್ತಿನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.